ಪ್ರಿಯತಮೇ ಉತ್ತರ ಏತಕ್ಕೆ ಈ ಕರೆ ನನ್ನೊಲವಿನಾತ್ಸರೆ ಉತ್ತರ ಒಲವಿನಲಿ ಈ ಒಲವಿನಲಿ ಈ ಮನವೂ ಕಾದಿದೆ ಒಲವಿನಲಿ ಈ ಒಲವಿನಲಿ ಈ ಮನವೂ ಕಾದಿದೆ ಓ ಪ್ರಿಯತಮೇ ಓ ಪ್ರಿಯತಮೇ ಉತ್ತರ ಕಾಮನ ಬಿಲ್ಲನು ಆಸುವೆನಲ್ಲೇ ನಿನ್ನ ಹಾದಿಗೆ ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ ಉತ್ತರ ಕಾಮನ ಬಿಲ್ಲನು ಆಸುವೆನಲ್ಲೇ ನಿನ್ನ ಹಾದಿಗೆ ಪ್ರೇಮದ ದೇವಿಗೆ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ ಉತ್ತರ ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ ಕಾಯಿಸೆನು ನೋಯಿಸೆನು ಬಾರೇ ಬೇಗನೆ ಉತ್ತರ ಕಾಯಿಸೆನು ನೋಯಿಸೆನು ಬಾರೇ ಬೇಗನೆ ಓ ಪ್ರಿಯತಮೇ ಓ ಪ್ರಿಯತಮೇ ಏತಕ್ಕೆ ಈ ಕರೆ ನನ್ನೊಲವಿನ ಕರೆ ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ ಒಲವಿನಲಿ ಈ ಒಲವಿನಲಿ ಈ ಮನವೂ ಕಾದಿದೆ ಒಲವಿನಲಿ ಈ ಒಲವಿನಲಿ ಈ ಮನವೂ ಕಾದಿದೆ ಓ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ ಉತ್ತರ ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆ ಅದು ಇದನ್ನು ಲಭಿಸಿತು ಪ್ರಿಯ ಉತ್ತರ ನಿನ್ನ ಈ ಹೃದಯ ದೇವನ ಸಂದರ್ಶನವೇನೋ ಹೊಂದಿದೆ ಆಹಾ ಆದರೆ ನನ್ನ ಸನ್ನಿಧಿಯಲ್ಲಿ ಅರ್ಪಿಸಲು ನೀನು ಏನನ್ನು ಸಿದ್ಧಪಡಿಸಿರುವೆ ನನ್ನ ಸರ್ವಸ್ವವನ್ನೇ ನಿಮಗಾಗಿ ಕೊಟ್ಟಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ ಪ್ರಿಯ ಆ ನಿನ್ನ ಹೃದಯದ ಪ್ರೇಮ ಅದು ಮೊದಲಿನಿಂದಲೂ ತಮ್ಮದೇ ಅಲ್ಲವೇ ಪ್ರಿಯ ಪುನಃ ಕೊಡುವ ಅಗತ್ಯವಿಲ್ಲ ನಾನು ಅದನ್ನು ಬಲ್ಲೆನು ಪ್ರೇಯಸಿ ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನೀ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬ ಬಯಕೆ ಉತ್ತರ ಆಹಾ ವಸಂತದ ಬಳ್ಳಿಯು ಪ್ರತಿನಿತ್ಯವೂ ಹೊಸ ಹೊಸ ಗಾನದಿಂದ ಪ್ರಕೃತಿಯನ್ನು ನೆಲೆಸುವುದು ಆ ಸರ್ವ ಸಾಕ್ಷಿಯಾದ ಸೂರ್ಯದೇವನು ಪ್ರತಿನಿತ್ಯವೂ ಹೊಸ ಹೊಸ ಬೆಳಕಿನಿಂದ ಇಡೀ ಜಗತ್ತನ್ನೇ ಬೆಳಗುವನು ಈ ದಿನದ ಆನಂದವು ನಾಳಿನ ದುಃಖದ ಬೀಜ ನಾಳಿನ ದುಃಖವು ಮುಂದಿನ ಆನಂದದ ಮೂಲ ಪ್ರೇಮದ ವಿಚಾರವೂ ಕೂಡ ಹಾಗೆ ದೇವಿ ಸ್ವಾಮಿ ವಿರಹದಿಂದ ಸಮ್ಮಿಲನ ಸಮ್ಮಿಲನದಿಂದ ಪುನಃ ವಿರಹ ಈ ಸಮ್ಮಿಲನಗಳ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮ ಸಜೀವ ಹೃದಯೇಶ್ವರಿ ನಿನ್ನೆ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ನರಾಗಿದ್ದೆವು ಈ ದಿನ ಪುನಃ ಸಮ್ಮಿಲಿತರಾದೆವು ಈ ಆನಂದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಪುನಃ ಕೈಗೊಳ್ಳಬೇಕೆಂಬ ಬಯಕೆ ಉತ್ತರ
ದೇವರ ಪೂಜೆಯನ್ನು ಬಯಸಿದಾಗ ಭಕ್ತರು ನಿರಾಕರಿಸಿಬಿಡೆ. ಸ್ವಾಮಿ, ಉತ್ತರ. ನಾನೇ ಆಯ್ದು ಕಟ್ಟಿದ ಈ ಹೂಮಾಲೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಶ್ನೆ. ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ, ನಾಟ್ಯ ಮಯೂರಿ ಸ್ವರ್ಗದ ಸರೆ ನೀಡುವ ಲಿಂಗನ. ಆಹಾ ಸ್ವಾಮಿ, ದೇವಿ, ನೀಲಿ ಬಾನಿನ ಚಂದಿರ ನೀಲಿ ಬಾನಿನ ಚಂದಿರ ಸ್ವರ್ಗದ ಸರೆ ನಾಟ್ಯ ಮಯೂರಿ ಸ್ವರ್ಗದ ಸರೆ ನೀಡುವ ಲಿಂಗನ. ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ನೋಟ ಹೂ ಬಾಣ ಎದೆ ತಾಕಲು ನೋವಿಂದ ನನ್ನದೆ ಹಾರಲು. ನೋಟ ಹೂ ಬಾಣ ಎದೆ ತಾಕಲು ನೋವಿಂದ ನನ್ನದೆ ಹಾರಲು. ಮುತ್ತಿನಾದರ ಸವಿ ನೋಟಕ್ಕೆ ಸವಿ ಮುತ್ತಿನಾದರ ಸವಿಯನು ಕರಡೆಗೆ ಬಾಯಿ ನನ್ನ ಸೇರಲು. ಸ್ವಾಮಿ, ಉತ್ತರ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ನೀಲಿ ಬಾನಿನ ಚಂದಿರ ಧರೆಗೆ ಇಳಿಯಾದ ನಾಟ್ಯ ಮಯೂರಿ ಸ್ವರ್ಗದ ಸ್ವರ್ಗದ ನೀಡುವ ಲಿಂಗನ. ಧರೆಗೆ ಇಳಿಯಾದ. ಉತ್ತರ. ಸ್ವಾಮಿ, ದೇವಿ, ಕಣ್ಮಣಿಗೆ ಹೂ ಕಣ್ಮಣಿಗೆ ಅನುರಾಗ ದೇವತೆಯೇ, ಕಣ್ಮಣಿಗೆ ಹೂ ಕಣ್ಮಣಿಗೆ ಭೂಲೋಕ ಸುಂದರಿಯೇ, ಕಣ್ಮಣಿಗೆ ಹೂ ಕಣ್ಮಣಿಗೆ ಅನುರಾಗ ದೇವತೆಯೇ, ಕಣ್ಮಣಿಗೆ ಹೂ ಕಣ್ಮಣಿಗೆ ಭೂಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲೇ ನಿನ್ನ ನಗುವಲ್ಲೇ, ಕಣ್ಮಣಿಗೆ ಓ ಕಣ್ಮಣಿಗೆ ಅನುರಾಗ ದೇವತೆಗೆ, ಕಣ್ಮಣಿಗೆ ಓ ಕಣ್ಮಣಿಗೆ ಭೂಲೋಕ ಸುಂದರಿಯೇ. ಉತ್ತರ. ಸಪ್ತ ಸ್ವರದ ಗಣಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ. ಉತ್ತರ. ಪ್ರಾಣೇಶ್ವರ, ಸಪ್ತ ಸ್ವರದ ಗಣಿಯವಳೆ
ಕಾಮನ ಬಿಲ್ಲಿನ ಕಣ್ಣವಳೆ ಸುಂದರನಿಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ಸುಂದರನಿಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ನೀ ಬಾರೇ ನೀ ಬಾರೇ ನೀ ಬಾರೇ ನೀ ಬಾರೇ ಬಾರೇ ನನ್ನವಳೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಗಮ ಗಮ ಗಮಿಸಿದ ಗಮಕಗಳೇ ನಲ್ಲೇ ನಿನ್ನ ಕಣ್ಣೊಳಗೆ ಉತ್ತರ ಗಮ ಗಮ ಗಮಿಸಿದ ಗಮಕಗಳೇ ನಲ್ಲೇ ನಿನ್ನ ಕಣ್ಣೊಳಗೆ ನಲಿದಿವೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ ದೇವಿ ನಲಿದಿವೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ ಬಾನಲ್ಲೇ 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 ನೀ ಬಾರೇ ಇಲ್ಲೇ ಉತ್ತರ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ನೀನು ಮೋಡಿ ಮಾಡಿದೆಯಲ್ಲೇ ನಿನ್ನ ನಗುವಲ್ಲೇ ಕಣ್ಮಣಿಗೆ ಓ ಕಣ್ಮಣಿಗೆ ಅನುರಾಗ ದೇವತೆಯೇ ಕಣ್ಮಣಿಗೆ ಓ ಕಣ್ಮಣಿಗೆ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಉತ್ತರ ಸ್ವಾಮಿ ದೇವರು ಪ್ರಸನ್ನನಾಗಿ ನಿನಗೆ ನನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟರುವೆನು ಆದರೆ ಈ ದಿನ ನಾನು ಒಂದು ಮಹತ್ ಕಾರ್ಯವೊಂದನ್ನು ನೆರವೇರಿಸಬೇಕಾಗಿದೆ ಆದ್ದರಿಂದ ನಿನ್ನ ಈ ಪ್ರೇಮದ ಆರೋಹಣೆಯನ್ನು ನನಗೆ ಸನ್ಮಾನಿಸಲು ಸಮಯ ಇಲ್ಲ ಉತ್ತರ ಸ್ವಾಮಿ ದೇವಿ ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದ್ದೀರಿ ಈ ದಿನವನ್ನಾದರೂ ನನ್ನೊಡನೆ ಕಳೆಯಬಾರದೆ ಉತ್ತರ ಯುಧಿಷ್ಠಿರ ರಾಜೇಂದ್ರನ ಅಪ್ಪಣೆ ಪಡೆದು ಹೊರಟಿರುವೆನು ನನ್ನನ್ನು ತಡೆಯಬೇಡ ಉತ್ತರ ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡು ಸ್ವಾಮಿ ದೇವಿ ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನಿಮ್ಮ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮನನ್ನು ಎದ್ದು ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ ನಾನು ನಿಮಗೆ ಸಹಾಯಗಳಾಗಿರುತ್ತೇನೆ ಉತ್ತರ ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಾಧಾರಣವನ್ನು ಮಾಡಬೇಕಾಯಿತು ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ದೇವಿ ಸ್ವಾಮಿ ದೇವಿ ಯುದ್ಧಕ್ಕಾಗಿಯೇ ಹೊಸ ಬಿಲ್ಲನ್ನು ತಂದಂತಿದೆ ಇದನ್ನೊಂದು ಬಾರಿ ಎದೆಹರಿಸಲೇ ದೇವಿ ಸ್ತ್ರೀಯರಿಗೆ ಉಚಿತವಾದ ಸ್ಥಾನ ಇದಲ್ಲ ಅನಂಗರಾಜಲಕ್ಷ್ಮಿ ನಿನ್ನ ಸಖಿಯರು ತಿಳಿದು ತಂದ ಹೂಗಳನ್ನು ಎದೆಯೇರಿಸು ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು ಮನ್ಮನ ಶಾಯಿನಿ ನಿನ್ನ ಈ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು ಅಬ್ಬಬ್ಬ ಒಂದೇ ಉಸಿರಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು ಹೃದಯ ರಾಜನೇ ನಿನಗೆ ಏನ ಹೇಳಲಿ
ಸ್ವಾಮಿ ಹೃದಯ ರಾಜನೇ ನಿನಗೆ ಏನ ಹೇಳಲಿ ಹೃದಯ ರಾಜನೇ ಏನ ಹೇಳಲಿ ರಾಗ ಸಾಮ್ರಾಜ್ಯದ ರಾಜನೇ ನಾದ ಸೌಂದರ್ಯ ಆಭರಣವೇ ಉಣಿಸಿದೆ ತಣಿಸಿದೆ ಹಾಡಿನಿಂದಲೇ ಉಣಿಸಿದೆ ತಣಿಸಿದೆ ಹಾಡಿನಿಂದಲೇ ಹೃದಯ ರಾಜನೇ ಏನ ಹೇಳಲಿ ಪ್ರಾಣೇಶ್ವರ ದೇವಿ ಪ್ರಾಣವಲ್ಲಭ ಪ್ರಾಣವಲ್ಲಭೆ ಪ್ರಿಯತಮ ಪ್ರಿಯತಮೆ ಗಾನ ಕೋಗಿಲೆ ರಾಗ ಸಾಮ್ರಾಜ್ಯದ ನಾದ ಸೌಂದರ್ಯ ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಹೃದಯ ರಾಜ ಹೃದಯ ರಾಜನೇ ಗಂಧರ್ವರಾಣಿ ಪ್ರೇಮಾನುರಾಗಿಣಿ ಗಂಧರ್ವರಾಣಿ ಪ್ರೇಮಾನುರಾಗಿಣಿ ದೇವಿ ಗಂಧರ್ವರಾಣಿ ಪ್ರೇಮಾನುರಾಗಿಣಿ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನಿಶೆಯೊಳಗೆ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನಿಶೆಯೊಳಗೆ ಗಂಧರ್ವರಾಣಿ ಪ್ರೇಮಾನುರಾಗಿಣಿ ದೇವಿ ಭೂಲೋಕ ಮೂಕಾಯಿತು ನಿನ್ನ ಚೆಲುವನು ಕಂಡಾಗ ಆ ಅಂಶವೇ ನಾಚಿತು ನೀನು ಬಳುಕುತ್ತ ಬರುವಾಗ ಉತ್ತರ ಭೂಲೋಕ ಮೂಕಾಯಿತು ನಿನ್ನ ಚೆಲುವನು ಕಂಡಾಗ ಆ ಹಂಸವೇ ನಾಚಿತು ನೀನು ಬಳುಕುತ್ತ ಬರುವಾಗ ಅನುರಾಗವೋ ಅನುಬಂಧವೋ
ಅನುರಾಗವೋ ಅನುಬಂಧವೋ ಇದು ನನ್ನ ನಿನ್ನ ಪ್ರೀತಿಯು ತಂದ ಮಹಾ ಮೈತ್ರಿಯು ಇದು ನನ್ನ ನಿನ್ನ ಪ್ರೀತಿಯು ತಂದ ಮಹಾ ಮೈತ್ರಿಯು ಗಂಧರ್ವರಾಣಿ ಪ್ರೇಮಾನುರಾಗಿಣಿ ಅರಳಿದೆ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನಿಶೆಯೊಳಗೆ ಅರಳಿದ ಆಸೆಯು ಮನದೊಳಗೆ ಬಳಲಿದೆ ವಿರಹದ ನಿಶೆಯೊಳಗೆ ಗಂಧರ್ವರಾಣಿ ಪ್ರೇಮಾನುರಾಗಿಣಿ. ದೇವಿ ಸ್ವಾಮಿ, ನಾನು ನೋಡುವುದೇನನ್ನು ಈಶ್ವರ, ಸ್ವರ್ಣದ ಪುತ್ತಳಿಕೆಯಲ್ಲಿ ಸಿರಿಸದ ಮಾರ್ಧವ, ಸಂಪಿಗೆ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ. ಈ ಸಂಸಾರದ ದುಃಖ ಮಧ್ಯದಲ್ಲಿ ನಿನ್ನೆ ಆನಂದ ಭಾಷ್ಯವನ್ನು ಕೇಳಿ ನನಗೆ ಧನ್ಯ ಉತ್ತರ ಧನ್ಯ. ಆರ್ಯಾವರ್ತನೆಯಲ್ಲಿ ನಿನ್ನ ಅರಿರತ್ನಳು. ನೀನು ಕ್ಷತ್ರಿಯ ರತ್ನನು, ಯುದ್ಧವು ನಿನ್ನ ಗೌರವ, ಕೀರ್ತಿ ಸಂಪತ್ತು. ಹಾಗಾದರೆ ನಿನಗಾವ ಗೌರವವೂ ಇಲ್ಲವೋ? ಎಷ್ಟೊಂದು ಜನ ವೀರ ಮಾತೆಯರು ಹೃದಯದ ದುಃಖಾವೇಗವನ್ನು ಅಡಗಿಸಿಕೊಂಡು ಒಂದು ಹನಿ ಕಣ್ಣೀರನ್ನು ಭೂಮಿಗುದಿಸದೆ ಸಾಹಸ ಮುಖಿಯರಂತೆ ಪತಿಪುತ್ರರಿಂದ ಬೀಳ್ಕೊಂಡಿರುವರು. ಅವರಿಗೆ ಆವ ಗೌರವವೂ ಇಲ್ಲವೋ? ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತ ಸ್ವಾಮಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಲಾಗದ ಮಡದೆ ಯಾರು? ಶತ್ರುಗಳ ಮಧ್ಯದಲ್ಲಿ ಪುತ್ರನ ಸಾಹಸದ ವರ್ಣೆಯನ್ನು ಕೇಳಿ ಆನಂದ ಬಾಷ್ಪ ಸುರಿಸದ ಮಾತೆ ಯಾರು? ಪುರುಷನ ಗೌರವೇ ನಾರಿಯ ಗೌರವ, ಜೀವನ ಸರ್ವಸ್ವ. ಹಾಗಾದರೆ ನನ್ನನ್ನು ಸಂತೋಷ ಚಿತ್ತಳಾಗಿ ಕಳಿಸಿಕೊಡುವಿಲ್ಲ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಪ್ರಿಯ. ಪ್ರಚನ್ನ ದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಕೊಂಡು ಪತಿಯನ್ನು ಬೀಳ್ಗೊಳ್ಳಲಾರದ ಪತ್ನಿಯು ವೀರಾಂಗಿ ಎನಿಸಿಕೊಳ್ಳುವಳೆ. ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಸ್ವಲ್ಪವೂ? ಸ್ವಾಮಿ, ಉತ್ತರೆಯು ವೀರಸತಿ, ಪತಿಯ ಆಜ್ಞೆಯೇ ಅವಳಿಗೆ ದೇವರ ಆಜ್ಞೆಯಂತೆ. ಇನ್ನು ನೀನು ಹಾಕಿದ ಈ ಪ್ರೇಮದ ಬಾಲೆಯಿಂದ ವಿಶೇಷನಾಗಿ ರಣಾಂಗಣವನ್ನು ಬೆಳಗನು. ನನಗಿನ್ನು ಅಪಜಯವಿಲ್ಲ ಪ್ರೇಯಸಿ, ನನ್ನನ್ನು ನಗು ನಗುತ್ತಾ ಬೀಳ್ಕೊಡುವೆಯಾ? ಹಾಗೆ ಆಗಲಿ ಸ್ವಾಮಿ. ಅರ್ಪಣೆ ನಿನಗೇ ಅರ್ಪಣೆ. ದೇವಿ ಸ್ವಾಮಿ, ಅರ್ಪಣೆ ನಿನಗೇ ಅರ್ಪಣೆ, ಈ ಬಾಳ ಆರಾಧನೆ. ಅರ್ಪಣೆ ನಿನಗೇ ಅರ್ಪಣೆ. ಓ ಪ್ರಿಯೇ ಓ ಪ್ರಿಯೇ ಓ ಪ್ರಿಯೇ. ದೇವಿ ಲಕ್ಷ ದೀಪ ಜೊತೆಯಾಗಿ ಬೆಳಗಿ ಮೆರೆ ಬಂತೆ ಕಣ್ಣ ಮಿಂಚು, ಮುತ್ತು ರಕ್ತ ಮಳೆಯಾಗಿ ಚಲ್ಲಿ ಒಳೆ ಬಂತೆ ನಗೆಯ ಸಂಚು. ಹರಳಿ ನಿಂತ ಕಮಲದಂತೆ ಪಾದ ಹಿಡಲು ಗೆಜ್ಜೆ ನಲಿವ ಗೆಜ್ಜೆ ನಾದ. ಸ್ತುತಿಯು ಸ್ವರವು ಕಲೆತಿರರೆ ಹೊಸರಾಗದ ಪ್ರಾರಂಭ, ಮನಸ್ಸು ಮನಸ್ಸು ಬೆರೆತಿರರೆ ಅನುರಾಗದ ಆರಂಭ. ದೇವಿ ಶ್ರುತಿಯು ಸ್ವರವು ಕರೆಸಿದರೆ ಹೊಸರಾಗದ ಪ್ರಾರಂಭ, ಮನಸ್ಸು ಮನಸ್ಸು ಬೆರೆತಿದರೆ ಅನುರಾಗದ ಆರಂಭ. ಆ ಮನಸ್ಸೇ ಒಂದು ಆಲಯವಾದೆ, ಆ ಆಲಯ ದೇವತೆ ನೀನಾದೆ. ಆ ಆಲಯ ದೇವತೆ ನೀನಾದೆ. ಧೂಪ ದೀಪ ವೇದ ನಾದ ಎಲ್ಲ ಅರ್ಪಣೆ. ಅರ್ಪಣೆ ನಿನಗೇ ಅರ್ಪಣೆ, ಈ ಬಾಳ ಆರಾಧನೆ. ಅರ್ಪಣೆ ನಿನಗೇ ಅರ್ಪಣೆ. ದೇವಿ
ಕೊಳಲಿನಲ್ಲಿ ಕಣಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ, ಒಲವಿನಿಂದ ಕ್ಷಣ ಕ್ಷಣವು ನಿನ್ನ ಹೆಸರನ್ನೇ ಜಪಿಸುವಾಗ, ನಿದಿರೆಯಿಂದ ನಯನದಿಂದ ದೂರ ಪಡೆಯುವುದೆನ್ನ ತುಟಿಯ ಜೇನಸಾರ. ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ, ನಾನು ನೀನು ಸೇರಿದರೆ ಅದು ಪ್ರಣಯಕ್ಕೆ ಶುಭ ಮಿಲನ. ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ, ನಾನು ನೀನು ಸೇರಿದರೆ ಅದೇ ಪ್ರಣಯಕ್ಕೆ ಶುಭ ಮಿಲನ. ಆ ಪ್ರಣಯವೇ ಒಂದು ಗೋಪುರವಾಗೆ, ಆ ಗೋಪುರ ಕಳಸವು ನೀನಾಗೆ, ಆ ಗೋಪುರ ಕಳಸವು ನೀನಾಗೆ. ಹಣ್ಣು ಹೋಮ ಅವನ ಎಲ್ಲ ಅರ್ಪಣೆ, ಅರ್ಪಣೆ ನಿನಗೆ ಅರ್ಪಣೆ, ಈ ಬಾಳ ಆರಾಧನೆ, ಅರ್ಪಣೆ ನಿನಗೆ ಅರ್ಪಣೆ. ಓ ಪ್ರಿಯೇ ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಓಡಾಡಲು ಸಿದ್ಧರಿರುವ ಕ್ಷತ್ರಿಯ ಯೋಧರನ್ನೊಂದು ಸಾರಿ ನೋಡುವೆನು. ಆ ದುರ್ಯೋಧನ ಹಿತಾಕಾಂಕ್ಷೆಯಿಂದಾಗಿ ತಮ್ಮ ಪ್ರಾಣಗಳನ್ನು ತೃಣಪ್ರಾಯವನ್ನಾಗಿಸಿ ಕುರುಕ್ಷೇತ್ರ ಯುದ್ಧದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನೊಂದು ಸಾರಿ ನನಗೆ ತೋರಿಸು. ನಿನ್ನ ಇಚ್ಛೆ ಪಾರ್ಥ. ವಿಜಯ ವಿಜಯ ಜವದೊಳಿಕಿತೈ ಮೆರವಿ ರಣಭುವಿಯ ಪರಿಯ ವಿಜಯ. ಅರ್ಜುನ, ವಿಜಯ ವಿಜಯ ಜವದೊಳಿಕಿತೈ ಮೆರವಿ ರಣಭುವಿಯ ಪರಿಯ ವಿಜಯ. ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಣ ಭಯಂಕರ. ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾಣ ಭಯಂಕರ. ಮಹಾರಥಿಕ ಬಹುಪದಾತಿ ಪರಿರುತ. ಮಹಾರಥಿಕ ಬಹುಪದಾತಿ ಪರಿರುತ ಮಹೋತ್ಕಾರಿ ಭಟ ಸಮಕ್ರಾಂತ ವಿಜಯ ವಿಜಯ ಜವದೊಳಿಕಿತೈ ಮೆರವಿ ರಣಭುವಿಯ ಪರಿಯ ವಿಜಯ. ಅರ್ಜುನ, ಅಯುತ ನಿವ ಅಯುತ ಸುರಗ ಗಜ ಸಹಿತ ಮೆರೆವ ವಿಭವ ಮುದಿತ. ಅಯುತ ನಿವ ಅಯುತ ಸುರಗ ಗಜ ಸಹಿತ ಮೆರೆವ ವಿಭವ ಮುದಿತ. ತೋಹಿನ ರೋಚಿ ಕುಲ ಮಹಾಬ್ದಿ ನಿಖಿಲ. ತುಹಿನ ರೋಚಿ ಕುಲ ಮಹಾಬ್ದಿ ನಿಖಿಲ. ಕೃಪ ಭರಿತ ಕುರು ವಿಜಯ ಪರಿಕಲಿತ. ಕೃಪ ಭರಿತ ಕುರು ವಿಜಯ ಪರಿಕಲಿತ. ಕೃಪ ಭರಿತ ಕುರು
ಅರ್ಜುನ, ಇತ್ತ ನೋಡು ಪಾರ್ಥ. ಕೌರವರ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮಿಲಿತವಾದ ಸಾಗರದಂತೆ ಕಾಣುತ್ತಿದೆ. ಇತ್ತ ನೋಡು ಪಾರ್ಥ. ಕೌರವನ ಪ್ರಿಯಕರನಾದ ಕರ್ಣ ದುಶ್ಯಾಸರೊಡನೆ ಅಶ್ವರೂಢರಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವರು. ಅವರ ಹಿಂದೆ ಸಿಂಧುರಾಜ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವ ರಥದಲ್ಲಿ ಕುಳಿತಿರುವವರೇ ದುರ್ಯೋಧನ 98 ಮಂದಿ ಸಹೋದರರು. ಆ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳು ಸಹ ಇರುವರು. ಅವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾಗಿ ದ್ರೋಣನು ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲ ದಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ. ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ದುರ್ಯೋಧನ ಸೇನಾಧಿಪತಿ ಭೀಷ್ಮನು. ನರೆಗೂದಲಿನಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರದ ಮುಕುಟವು ಬೆಳಗುತ್ತಿರುವುದು. ನೋಡು ಪಾರ್ಥ. ಆತನು ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ನೀನು ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು. ಆಜ್ಞೆ ಮಾಧವ. ಭೀಷ್ಮನ್, ಕುರುಪಿತಾಮಹ, ನಿಮಗಿದು ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸಿ. ಆಹಾ ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲನಾದರೆ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ? ಪಾರ್ಥ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ವಾಸುದೇವ, ಸಮರದಿ ಸೆಣಸಾಡೆನಾ ಕೃಷ್ಣ, ಸಮರದಿ ಸೆಣಸಾಡೆನಾ ಕೃಷ್ಣ, ಸಮರದಿ ಸೆಣಸಾಡೆನಾ. ಪರಮಾತ್ಮ, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈಕಾಲು. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈಕಾಲು. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈಕಾಲು. ಮಲಿನ ನಾನಾದೆ ಪದವ ತೋರಿಸೋ ಮುನ್ನ, ಮಲಿನ ನಾನಾದೆ ಪದವ ತೋರಿಸೋ ಮುನ್ನ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಪರಮಾತ್ಮ, ಅರ್ಜುನ, ಗುರು ಪಾಂಡವರ ಶಿರಛೇದಿಸೇನ, ಗುರು ಪಾಂಡವರ ಶಿರಛೇದಿಸೇನ, ಗುರು ಪಾಂಡವರ ಶಿರಛೇದಿಸೇನ. ಗುರು ಪಾಂಡವರ ಶಿರಛೇದಿಸೇನ, ಗುರು ಪಾಂಡವರ ಶಿರಛೇದಿಸೇನ. ಅಲ್ಪ ಭೋಗವ ಬಯಸಿ ಪಾದಕ್ಕೆ ನಾನಾದೆ, ಅಲ್ಪ ಭೋಗವ ಬಯಸಿ ಪಾದಕ್ಕೆ ನಾನಾದೆ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ.
ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಿನಲ್ಲಿ ಬೆಂದ ತಾವರಿಯಂತೆ ಮುಖವು ಬಾಡಿಹುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು, ನಾಲಿಗೆಯು ಒಣಗುತ್ತಿರುವುದು, ಕೈಯಿಂದ ಗಾಂಡೀವವು ಜಾರಿತು, ಕೈ ಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ. ಹೇ ಕೃಷ್ಣ, ನಾನು ನೋಡುತ್ತಿರುವುದಾದರೂ ಏನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರಲ್ಲೆಷ್ಟೋ ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತ ಹರಿಯುತ್ತಿರುವುದು ಬಲ್ಲೆಯ? ಕೇವಲ ರಾಜ್ಯಲೋಭದ ಆಸೆಯಿಂದಾಗಿ ನಾನಿವರನ್ನು ವಧಿಸಲಾರೆನು. 3 ಲೋಕದ ಸಾರ್ವಭೌಮತ್ವದ ಪದವಿಯ ಸಲುವಾಗಿ ನಾ ಗುರುಹಿಂಸೆಗೆ ಜ್ಞಾತಿವಧೆಗೆ ಸಮ್ಮತಿಸಲಾರೆನು. ನನಗೆ ಯುದ್ಧವೂ ಬೇಡ, ರಥವನ್ನು ತಿರುಗಿಸು ಮಿತ್ರ. ಪಾರ್ಥ, ಇದೇನು ಈ ವಿಷಮಾವಸರದಲ್ಲಿ ಇಂತಹ ಕಶ್ಮಲವಾದ ಭಾವವು ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರನೆಂಬ ಹೆಸರಾಗಿ ಹೇಡಿ ಎಂಬ ನಿಂದನೆಯನ್ನು ನೀನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು. ವಾಸುದೇವ, ಒಮ್ಮೆ ಕುರುಸೈನ್ಯದ ಕಡೆಗೆ ದಿಟ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು. ಪೂಜಾರ್ಹರಾದ ಇವರುಗಳ ಮೇಲೆ ಬಾಣವನ್ನು ತೊಡುವುದೇ? ಗುರುವಧೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಬಂಧು ಬಾಂಧವ ರಕ್ತದಿಂದ ತೊಯ್ದ ರಾಜ್ಯವನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. ಅಶಾಶ್ವತವಾದ ರಾಜಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶಪಡಿಸಲಾರೆನು. ಸ್ವಜನ ವಧೆಯು ನಮಗೆ ಸಮ್ಮತವಲ್ಲ ಕೃಷ್ಣ. ಯಾರನ್ನು ಯಾರು ವಧಿಸುವುದು ಪಾರ್ಥ? ಅಳಿವಿಲ್ಲ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟ್ಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನ ದೇಹಾಂತರ ಪ್ರಾಪ್ತವು ಸಹಜವಾದದ್ದು. ಪಂಡಿತನಾದವನು ಅದರ ಬಗ್ಗೆ ದುಃಖಿಸುವುದಿಲ್ಲ. ಭೀಷ್ಮ, ದ್ರೋಣ, ನಾನು ನೀನು ಕೂಡ ಅನೇಕ ಸಾರಿ ಹಿಂದೆ ಜನಿಸಿರುವೆವು, ಮುಂದೆಯೂ ಜನಿಸುವೆವು. ಜನ್ಮ ಮೃತ್ಯುಗಳ ಆತ್ಮನ ಪ್ರವಾಹದ ಅನಂತರ ಪ್ರವಾಹಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ಅವಶ್ಯವಾಗಿ ಆಗಬೇಕಾದುದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ, ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ದೇಹವು ಕಂಪಿಸತೊಡಗುವುದು. ದುಸ್ಸಹ ಸೈಕ್ಯಾದಿತ್ಯಗಳಿಂದಾಗಿ ಸರ್ವಾಂಗಗಳು ನಿಶ್ಚೇಷಿತವಾಗಿವು. ಪರಮಾತ್ಮ, ನಾನು ಹೇಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವನು. ಹೇಳು, ಕ್ಷತ್ರಿಯನಿಗೆ ಯುದ್ಧದ ಹೊರತು ಮತ್ತಾವುದೇ ಧರ್ಮವಿಲ್ಲವೇ? ಪಾರ್ಥ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣವನ್ನಾದರೂ ತ್ಯಜಿಸಬಹುದು. ಪರಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ಅಪಕೀರ್ತಿ ಬಾಧನ ನೆನೆಸುವೆ. ನಿನ್ನಂತಹ ಸಂಭಾವತನಿಗೆ ಅಪಕೀರ್ತಿಯು ಮರಣಕ್ಕಿಂತಲೂ ಘೋರತರವು. ಶತ್ರುಗಳು ಹೇಡಿ ಎಂದು ಹಳೆಯುವರು, ಮಿತ್ರರು ವಂಚಕನೆಂದು ನಿಂದಿಸುವರು. ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಪಾರ್ಥ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮನಾಶನವೋ ಅಥವಾ ಧರ್ಮರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ಮಾರ್ಗದರ್ಶನ ತೋರು ಪರಮಾತ್ಮ. ಕರ್ಮವು ಮಾನವನ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕಾರ್ಯವನ್ನಾಚರಿಸು. ಮಾನವನು ಕರ್ಮಕ್ಕೆ ಮಾತ್ರ ಅಧೀನ. ಫಲವು ಅವನ ಸೊತ್ತಲ್ಲ. ಅನಾಸಕ್ತ ಚಿತ್ತದಿಂದ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ತೊಡು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೇ ಪಾರ್ಥ. ವಾಸುದೇವ, ಈ ದಿವ್ಯವಾಣಿಯಿಂದ ನನ್ನ ಮನಸ್ಸಿನ ಪ್ರಸುಪ್ತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿ, ಈ ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮಗಳೇನು? ಅರ್ಜುನ, ಇಹಲೋಕದಲ್ಲಿ ನಾವಿಬ್ಬರು ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವೆವು. ನಿನಗೆ ಅವುಗಳ ನೆನಪಿಲ್ಲ, ನನಗಿದೆ.
ನಾನು ಜನ್ಮಜರಾರಹಿತನು, ಅವ್ಯಯಾತ್ಮನು, ಪಂಚಭೂತಗಳಿಗೆ ಹೊಡೆಯನು. ಯಾವಾಗ ಧರ್ಮವು ನಾಶವು ಅಧರ್ಮ ಉದ್ಧಾರವಾಗುವುದೋ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆಗೈಯುವುದೇ ನನ್ನ ಅವತಾರದ ಉದ್ದೇಶಗಳು ಪಾರ್ಥ. ವಾಸುದೇವ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಯಾದರೂ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮ. ಕಿರೀಟಿ, ನಾನು ಮಾಯಾರೂಪಿ, ದರಿತ್ರಿ ಎನಿಸಿ ವಿಶ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಶಕ್ತಿಯನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತಲ್ಲಿ ವ್ಯಾಪಿಸಿರುವೆನು. ಮನೋಬುದ್ಧಿ ಅಹಂಕಾರಗಳೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಆತ್ಮವಿಕಾಸದ ರಾಜಪಥದಲ್ಲಿ ಬಿಡುವೆನು. ಬಹುರೂಪಾತ್ಮಕ ಜಗತ್ತಿನ ಪ್ರಭವ, ಪ್ರಳಯ, ವಿನಾಶಗಳಿಗೆ ನಾನೇ ಕಾರಣನು. ಸರ್ವಾಂತರ್ಯಾಮಿಯು ಸರ್ವಶ್ರೇಷ್ಠನೂ ಆದ ಪರಾಪರ ವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನೀರಿನಲ್ಲಿ ರಸಾತ್ಮಕನು ನಾನು. ಸೂರ್ಯ ಚಂದ್ರನ ಕಾಂತಿಯು ನನ್ನದು. ವೇದಗಳಲ್ಲಿಯ ಓಂಕಾರನೂ ನಾನು. ಮನುಷ್ಯರಲ್ಲಿನ ಪೌರುಷವೂ ನನ್ನದು. ಸಮಸ್ತ ಭೂತಗಳ ಆದಿಕಾರಣನೂ ನಾನು. ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮವು, ಪರ್ವತಗಳಲ್ಲಿ ಮೇರುವು, ರುದ್ರನಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿರುವೆನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅವುಗಳಲ್ಲೊಂದು ಅಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ, ಸ್ಥಿತಿ, ಪ್ರಳಯಗಳು ನಡೆಯುತ್ತಿರುವುದು ಪಾರ್ಥ. ಪರಮಾತ್ಮ, ನಿನ್ನ ದಿವ್ಯ ನುಡಿಗಳಿಂದ ನನ್ನ ಮನಸ್ಸಿನ ಲೋಭವು ನಾಶವಾಯಿತು, ಹೃದಯದ ಅಂಧಕಾರವೂ ಹರಿಯಿತು. ಹೇ ಯೋಗೀಶ್ವರ, ನಿನ್ನ ವಿಶ್ವರೂಪ ದರ್ಶನವನ್ನು ತೋರಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನೂ ನಾನು. ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಯೋಧರನ್ನು ಒಂದೇ ಸಾರಿ ಆಪೋಷಣ ಮಾಡಿ ಉದರದಲ್ಲಿ ಧರಿಸಿಕೊಳ್ಳುವೆನು. ನಿಮಿತ್ತ ಮಾತ್ರಕ್ಕೆ ನೀನು ನನ್ನ ಸಹಾಯಕನಾಗು. ಯುದ್ಧದಲ್ಲಿ ಜಯ ಗಳಿಸಿ ಕೀರ್ತಿಯನ್ನು ಪಡೆಯುವೆ. ಭಯಾನಕ ರೂಪವಿದು. ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆನು. ಪ್ರಭು, ಮನವು ಚಂಚಲದ ಕಾಗತ್ತಲೆಯಾಗಿ ಬೆಳಕು ನೀನಾಗಿ ಶಿರಚಿತ್ತವಾಯ್ತೋ ದೇವಾ. ಕಿಂಕರನ ಪೊರೆಯೋ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪವ ತೋರೋ. ಶರಣೋ ಶರಣೋ ಗಿರಿಧಾರೆ ಗಿರಿಧಾರೆ. ಶರಣರ ಪೊರೆಯೋ ಜೀವದ ನಿಧಿಯೇ, ಶರಣರ ಪೊರೆಯೋ ಜೀವದ ನಿಧಿಯೇ. ದಾರಿ ಕಾಣದೆ ನೊಂದು ಬಳಲಿದೆ. ಪರಮಾತ್ಮ, ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸೋ ನೀ ರಾಧಾರಮಣ, ಶಾಂತಿಯ ಕರುಣಿಸೋ ನೀ. ನೋಡಲರೆ ಪ್ರಭು ನಿನ್ನ ವಿಶ್ವರೂಪವ,
ಪ್ರಭು ನಿನ್ನ ವಿಶ್ವರೂಪವ ತೋಡಿಸಿ ಕರಗಳ ಬೇಡುವೆ ದೇವಾ. ಜೋಡಿಸಿ ಕರಗಳ ಬೇಡುವೆ ದೇವಾ, ಮಾಡು ಕೃಪೆಯನು ಕೃಷ್ಣ. ದೇವಾ ಮಾಡು ಕೃಪೆಯನ್ನು ಪಾಮರನೆನ್ನೋಳು ಪರಮಾತ್ಮ. ಮಾಡು ಕೃಪೆಯನ್ನು ಪಾಮರನೆನ್ನೋಳು ಭೀಕರ ರೂಪದ ಬೇಗೆಯ ಸಹಿಸೆನು. ಭೀಕರ ರೂಪದ ಬೇಗೆಯ ಸಹಿಸೆನು. ಶರಣರ ಪೊರೆಯೋ ದೀನರ ನಿಧಿಯೇ, ದಾರಿ ಕಾಣದೆ ನೊಂದು ಬರಲಿದೆ. ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸೋಯಿ ರಾಧಾರಮಣ, ಶಾಂತಿಯ ಕರುಣಿಸೋನಿ. ಎಂತಹ ಭಯಾನಕ ರೂಪಗಳು! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆ. ಕೈ ಕಾಲುಗಳು ಕಂಪಿಸುತ್ತಿರುವವು. ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಸದಾ ಆನಂದ ತರಂಗವನ್ನು ಎಬ್ಬಿಸುವ ನಿನ್ನ ಸುಧಾಮಧುರವಾದ ಮಂದಾಸದ ವದನವೆಲ್ಲಿ? ಗೋಪಿಕಾ ವಲ್ಲಭ ಲಲನಾ ಚಿತ್ತರಂಜಕವಾದ ನಿನ್ನ ಗಂಭೀರ ಸುವಾಸ ವದನವೆಲ್ಲಿ? ಪ್ರಭು, ಭಯವನ್ನ ಬಿಡು ಪ್ರಾಣಸಖ. ಶಂಖಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರದ ಮಧ್ಯದಲ್ಲಿ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ಸುರಕ್ಷಿತವಾಗಿ ದಡವನ್ನು ಸೇರಿಸಲು ನಾನು ಕರ್ಣಧಾರನಾಗಿ ನಿಂತಿರುವೆನು. ತೆಗೆದುಕೋ ಧನುರ್ಬಾಣಗಳನ್ನು, ಮೊಳಗಿಸೋ ಸಮರಗೀತೆಯನ್ನು. ಆಜ್ಞೆ ಮಾಧವ. यदा यदा हि धर्मस्य ग्लानिर्भवति भारत, कृतान्नमधर्मस्य तदात्मानं सृजाम्यहम्. परित्राणाय साधूनां विनाशाय च तदुष्कृतं, धर्म संस्थापनार्थाय संभवामि युगे युगे. ಈ ಶಕುನಿಯ ಆಸೆ ಎಲ್ಲವೂ ಈಡೇರಿದಂತಾಗಿದೆ. ಓಹೋ, ದುಶ್ಯಾಸನ, ಸೈಂಧವ ರಾಜ, ಓಹೋ, ಪ್ರಾಣಮಿತ್ರ ಕರ್ಣ. ಹಾಗಾದರೆ ಆ ನನ್ನ ಪರಮ ವೈರಿ ದುರ್ಯೋಧನನ್ನು ಕಾಣಿಸುತ್ತಿಲ್ಲವಲ್ಲ? ಓಹೋ, ಇತ್ತೆಗೆ ಬರುತ್ತಿರುವನು.
ಪಕ್ಕದಲ್ಲಿ ನಿಂತು ಆತನನ್ನ ರೋದನೆಯನ್ನು ನೋಡುವೆನು. ಆ ಏನಿ ಭೀಕರ ಸ್ಮಶಾನ ಕುರುಕ್ಷೇತ್ರದಲ್ಲಿ ಹೊರಳಾಡುತ್ತಿರುವ ವಿಚಿತ್ರ ಎಣಗಳ ವರ್ಣ. ಅಂದು ನಾನು ಯುದ್ಧವನ್ನು ಪ್ರಾರಂಭಿಸಿದಾಗ ನಮ್ಮ ಸೈನ್ಯದ ಕೂಗು ಮುಗುಲು ಮುಟ್ಟುತ್ತಿತ್ತು. ಇಂದು ನಾನೊಬ್ಬನೇ ಒಬ್ಬಂಟಿಗನಾಗಿ ಉಳಿದಿರುವೆ. ಅಯ್ಯೋ, ಇದೆಂತಹ ದುರ್ವಿಧಿ! ಅಯ್ಯೋ, ಇದೆಂತಹ ದುರ್ವಿಧಿ! ಅಯ್ಯೋ ಅಯ್ಯೋ, ಚಳಿ ಮಳೆ ಗಾಳಿ ಬಿಸಿಲೆನ್ನದೆ ಹೋರಾಡಿ ವೀರ ಸ್ವರ್ಗವನ್ನು ಸೇರಿದರಾ ಸೈನಿಕರೇ? ವೀರ ಸ್ವರ್ಗವನ್ನು ಸೇರಿದರಾ? ಅಯ್ಯೋ ಅಯ್ಯೋ, ಈ ದೃಶ್ಯವನ್ನು ಈ ಕಣ್ಣಾರೆ ನೋಡಲು ಇನ್ನು ಈ ದುರ್ಯೋಧನು ಬದುಕಿರುವನೇ? ಅಯ್ಯೋ ಅಯ್ಯೋ, ಎಲ್ಲಿ ನನ್ನ ಮಗನೆಲ್ಲಿ? ಎಲ್ಲಿ ನನ್ನ ಮಗ ಕುಮಾರ ಲಕ್ಷಣ ಎಲ್ಲಿ? ಅಯ್ಯೋ ಮಗುವೆ, ಎಲ್ಲಿರುವೆಯ ಕಂದ? ಎಲ್ಲಿರುವೆಯ? ಅಯ್ಯೋ ಅಯ್ಯೋ, ಅಯ್ಯೋ ಕಂದ, ಕುಮಾರ, ಕುಮಾರ ಲಕ್ಷಣ! ಅಯ್ಯೋ, ಯಾವ ತಂದೆಗೆ ಅಂತಿಮ ಯಾತ್ರೆಯ ಪಿತೃದರ್ಪಣವನ್ನು ಬಿಡಬೇಕಾಯಿತು, ಆ ಮಗನಿಂದಲೇ ತಂದೆಯೇ ಪಿತೃದರ್ಪಣವನ್ನು ಬಿಡಬೇಕಾಯಿತಲ್ಲ. ಕಂದ, ಕಂದ, ನಿನ್ನ ತಂದೆ ನತದುಷ್ಟ ಕುಮಾರ, ನತದೃಷ್ಟ. ಅಯ್ಯೋ, ಈ ಕೈಯಲ್ಲಿ ಹಾಡಿಸಿ ಬೆಳೆಸಿ ಕೈ ತುತ್ತನ್ನು ನೀಡಿದ ಈ ಕೈಯಿಂದಲೇ ನಿನಗೆ ಅಗ್ನಿ ಸ್ಪರ್ಶವನ್ನು ಮಾಡಬೇಕಲ್ಲ ಕಂದ. ಇದೆಂತಹ ದುರ್ವಿಧಿ! ಇದೆಂತಹ ದುರ್ವಿಧಿ! ಕಂದ, ಕಂದ, ನಿಮ್ಮ ತಾಯಿ ನನ್ನ ಮಗನಲ್ಲಿ ಎಂದು ಕೇಳಿದರೆ ನಾನೇನು ಉತ್ತರ ಕೊಡಲಿ ಕಂದ? ಉತ್ತರ ಕೊಡಲಿ? ಇಲ್ಲ ಇಲ್ಲ, ನನ್ನ ಸ್ವಾರ್ಥ ಸಾಧನೆಗಾಗಿ ಮಗನನ್ನೇ ಬಲಿತತ್ತನೆಂದು ಹೇಳಲ? ಅಯ್ಯೋ ಅಯ್ಯೋ, ಇದೊಂದು ಜನ್ಮವೇ! ಕಂದ, ನನ್ನನ್ನು ಕ್ಷಮಿಸು ಕಂದ, ನನ್ನನ್ನು ಕ್ಷಮಿಸು. ಅಯ್ಯೋ ಅಯ್ಯೋ, ಭಾರತ ರತ್ನಗಳಲ್ಲೊಂದಾದ ಸಿಡಿಲಮರಿ ಸಿಂಹ ಕಿಶೋರಿ ಕಂದ, ಅಭಿಮಾನ್ಯೋ, ನೀನು ಹೊರಡು ಹೋದಯ ಕಂದ, ಹೊರಡು ಹೋದಯ. ನೀನಲ್ಲವೇನೋ ಸರದಾರ, ನೀನಲ್ಲವೇನೋ ಸರದಾರ. ನಾವು ವಿಷಗಳಿಗೆ ಎಲ್ಲಿ ಈ ನಿನ್ನ ಕಗ್ಗೊಲೆಗೆ ಅನುಮತಿಯನ್ನು ಕೊಟ್ಟೆನೋ? ಅಂದೇ ಪರಮಘಾತುಕನಾದೆನು ಮಗನೇ, ಅಂದೇ ಪರಮಘಾತುಕನಾದೆನು. ಇದೋ ಇದೋ ಈ ಕುರುಪತಿ ಯಾರಿಗೂ ಶಿರಸ್ಸನ್ನೇ ಭಾಗಿಸಿದವನಲ್ಲ. ನಿನಗಾಗಿ ನಿನಗಾಗಿ ಶಿರಸ್ಸನ್ನು ಭಾಗಿಸುವೆನು. ಕ್ಷಮಿಸು ಕಂದ, ಕ್ಷಮಿಸು.
ನನ್ನ ಸಹೋದರನೆಲ್ಲಿ? ಎಲ್ಲಿ ಸಹೋದರ? ಸಹೋದರ, ಅಯ್ಯೋ ಸಹೋದರ, ಅಯ್ಯೋ ನನ್ನ ತಮ್ಮನ ಕರುಳನ್ನೇ ಹರಿದಿರುವರಲ್ಲ ಕಿರಾತಕರು. ಅಯ್ಯೋ, ಹುಟ್ಟಿನಲ್ಲಿ ನಾನು ಮೊದಲಿಗನಾದರೂ ಸಾವಿನಲ್ಲಿ ನನಗಿಂತಲೂ ಮೊದಲಿಗಾಗಿ ಬಿಟ್ಟೆಯ ಸಹೋದರ, ಮೊದಲಿಗನಾಗಿ ಬಿಟ್ಟೆಯ. ದಿಗ್ವಿಜಯವನ್ನೇ ಸಾಧಿಸಿ ಬರ್ತೇನೆಂದು ಹೇಳಿ ಹೋದ ನನ್ನ ತಮ್ಮನ ಅಪ್ರತಿಮ ಪೌರುಷಕ್ಕೆ ಒಬ್ಬ ಬಡ ಭೀಮನು ಕೊಂದು ಹಾಕಿದರೆಂದರೆ ಅಯ್ಯೋ ಅಯ್ಯೋ, ಈ ಅಣ್ಣನನ್ನು ತಪ್ಪಲಿ ಮಾಡಿ ಹೊರಟು ಹೋದಯ, ಹೊರಟು ಹೋದಯ ಸಹೋದರ, ಹೊರಟು ಹೋದಯ. ಅಯ್ಯೋ, ನನ್ನ ಭಾವ ಸಿಂಧೂರಾಜ, ಆಚಾರ್ಯರು, ಗುರು ಭೀಷ್ಮರು, ನನ್ನ ಬಂಧು ಬಾಂಧವರು ಎಲ್ಲರೂ ಹೊರಟು ಹೋದರೆ ಪಿತಾಮಹರೇ ಸರಳ ಸಿಂಹಾಸನದಲ್ಲಿ ಮಲಗಿ ನಮ್ಮನ್ನು ತಬ್ಬಲಿ ಮಾಡಿ ಹೊರಟು ಹೋದಿರಾ, ಹೊರಟು ಹೋದಿರಾ. ನನ್ನ ಮಿತ್ರ ಕರ್ಣನಲ್ಲಿ, ನನ್ನ ಮಿತ್ರ ಕರ್ಣನಲ್ಲಿ, ಕರ್ಣ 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 ಕರ್ಣ, ಅಯ್ಯೋ ಅಯ್ಯೋ ಕರ್ಣ. ಆಟ ನಿನ್ನೊಡನೆ, ಊಟ ನಿನ್ನೊಡನೆ, ಎರಡು ದೇಹಗಳಾದರೂ ಒಂದೇ ಜೀವ ಎನ್ನುವಂತೆ ಇದ್ದವಲ್ಲೋ ಕರ್ಣ, ಒಂದೇ ಜೀವ ಎನ್ನುವಂತೆ ಇದ್ದವಲ್ಲೋ. ಅಯ್ಯೋ, ಎಲ್ಲರೂ ನಿನ್ನನ್ನು ಸೂತ ಕುಲದವನು, ನೀಚ ಕುಲದವನು, ಹೀನ ಕುಲದವನೆಂದು ಹೀಯಾಡಿಸುತ್ತಿರುವಾಗ ಕರ್ಣನು ಸೂತ ಕುಲದವನಲ್ಲ, ಹೀನ ಕುಲದವನಲ್ಲ, ನಮ್ಮ ಕುಲದವನೆಂದು ನಿನ್ನನ್ನು ಅಂಗರಾಜ್ಯದ ಅರಸನನ್ನಾಗಿ ಮಾಡಿದನಲ್ಲೋ. ಅಯ್ಯೋ ಅಯ್ಯೋ, ದೊಡ್ಡ ಬಾಣವನ್ನು ಪುನಃ ತೊಡುವುದಿಲ್ಲವೆಂದು ಇಟ್ಟಾಣೆಗೆ ಬೆಲೆ ಕೊಟ್ಟೆಯೇ ವಿನಃ ಈ ಮಿತ್ರರಿಗಾಗಿ ಏನನ್ನು ಕೊಟ್ಟೆಯ ಕರ್ಣ? ಏನನ್ನು ಕೊಟ್ಟೆಯ, ಏನನ್ನು ಕೊಟ್ಟೆಯ? ಅಯ್ಯೋ ಅಯ್ಯೋ, ಬಾನು ಬಾನು ಬಾನು, ಅಂದು ನೀನು ಹೇಳಿದ ಸದುಪದೇಶಕ್ಕೆ ಕಿವಿ ಕೊಡದೆ ಇಂದು ಕುರುಕುಲವೇ ನಿರ್ವಂಸ ಮಾಡಿದಾಗಿತ್ತು ಬಾನೋ, ನಿರ್ವಂಸವಾಯಿತು, ನಿರ್ವಂಸವಾಯಿತು. ಅಯ್ಯೋ ಅಯ್ಯೋ, ಈ ದೃಶ್ಯವನ್ನು ಮಾಡಲು ನಾನು ಇನ್ನೂ ಬದುಕಿರುವನೇ? ಇಲ್ಲ ಇಲ್ಲ, ತಾಯಿ ತಾಯಿ ಜನನಿ, ನಿನ್ನ ಆಶೀರ್ವಾದವನ್ನು ಪಡೆದ ಈ ಮಗನ ಬಾಳು ಇಂದು ಹಾಳಾಯಿತು, ಹಾಳಾಯಿತು, ಹಾಳಾಯಿತು. ಅಯ್ಯೋ, ಈ ನರಕದ ದೃಶ್ಯವನ್ನು ನಾನು ಹೇಗೆ ನೋಡಲಿ, ನಾನು ಹೇಗೆ ನೋಡಲಿ? ಮಾವ, ಯೋಧನ ಮಾವ,
ನಿನ್ನವರೆಲ್ಲರನ್ನೂ ಕಳೆದುಕೊಂಡೇ ಎಂದು ಆರ್ತನಾದ. ಮಾವ ಸುಯೋಧನ, ಶಾಂತನಾಗು, ಶಾಂತನಾಗು ಸುಯೋಧನ, ಶಾಂತನಾಗು. ಮಾವ, ಇನ್ನೆಲ್ಲಿಯ ಶಾಂತಿ, ಇನ್ನೆಲ್ಲಿಯ ವಿಶ್ರಾಂತಿ? ಆ ಬಂಡ ಭೀಮನ ಕಿನ್ನರಿಯನ್ನು ಅರಿದು ಅವನ ರುಂಡ ಮುಂಡಗಳನ್ನು ತುಂಡುಗೈದು ಆ ಪಾಂಡವರ ರುಂಡಗಳನ್ನು ಈ ಭೂಗರ್ಭದಲ್ಲಿ ಇರಿಸಿದಾಗಲ್ಲವೇ ನನಗೆ ಶಾಂತಿ. ಆಗ ಆಗ ಈ ಗದಾದಂಡಕ್ಕೆ ವಿಶ್ರಾಂತಿ. ಮಾವ, ಸುಯೋಧನ, ಇಂದು ಯುದ್ಧದ ಕೊನೆಯ ದಿವಸ. ಏನಾದರೂ ಸಲಹೆ ಇದ್ದರೆ ಹೇಳುವೆಯಾ? ಸುಯೋಧನ, ಮಾವ, ನಿನ್ನವರೆಲ್ಲರನ್ನೂ ಕಳೆದುಕೊಂಡೆ, ನಿನ್ನ ಸಕಲ ಸಾಮ್ರಾಜ್ಯನ್ನೂ ಕಳೆದುಕೊಂಡೆ. ಕೊನೆಯದಾಗಿ ನನ್ನದೊಂದು ಸಲಹೆ ಇದೆ ಸುಯೋಧನ. ಏನು ಸಲಹೆ ಮಾವ? ಏನು ನಿನ್ನ ಸಲಹೆ? ಹೋಗು, ಆ ಪಾಂಡವರ ಬಳಿ ಹೋಗಿ, ಆ ಪಾಂಡವರ ಬಳಿ ಹೋಗಿ ಪ್ರಾಣ ಭಿಕ್ಷೆಯನ್ನಾದರೂ ಬೇಡ. ಏನಿ ವಜ್ರಘಾತ, ಏನಿ ಹೃದಯಘಾತ. ತಲೆ ಬಡಿದುಕೊಂಡು ಸಾಯಲೇ, ಎದೆ ಚಚ್ಚಿಕೊಂಡು ಸಾಯಲೇ. ಅಟ್ಟಹಾಸದಿ ಮೆರವ ದಿಟ್ಟ ಶತ್ರುಗಳ ಎದೆಮೆಟ್ಟಿ ಸಿಗಿಯುವ ಈ ಗಟ್ಟಿ ದುರಂದ್ರ ದುರ್ಯೋಧನನು ಪ್ರಾಣ ಭಿಕ್ಷೆ ನಿಚ್ಚಿಸುವ ಈ ನಿನ್ನ ತುಚ್ಛ ನಾಲಿಗೆ ಕೆತ್ತರಿಸಾಡಲೇ? ಇಲ್ಲ ಇಲ್ಲ ಮಾವ, ನೀನು ನನ್ನ ಸೋದರ ಮಾವನಲ್ಲ, ನನ್ನ ಎಗಲೇರಿ ಕುಳಿತ ಜನ್ಮ ಸುನಿ ನೀನು. ನಿನ್ನ 99 ಮಂದಿ ಸಹೋದರರನ್ನು ಕೊಂದೆ ಎಂಬ ಅಗೆಯ ಹಂಬಲದಿಂದ ರಣವನ್ನು ಒಕ್ಕಿ ನೆಕ್ಕಿತು ನಮ್ಮೆಲ್ಲರ ರಕ್ತವನ್ನು. ಆದರೆ ಆದರೆ ಈ ದುರ್ಯೋಧನನು ಬೆಚ್ಚಿದನೆ, ಬೆದರಿದನೆ, ಅಳುಗಿದನೆ, ಅಳ್ಳಾಡಿದನೆ. ಇಲ್ಲ ಇಲ್ಲ, ಇನ್ನು ದಕ್ಷ, ಇನ್ನು ದಕ್ಷ. ಮಾವ, ಹೋಗು ಹೋಗು, ನಿನ್ನನ್ನು ಮುಟ್ಟುವುದಿಲ್ಲ, ನಿನ್ನ ಶತ್ರು ಪಕ್ಷವನ್ನು ಸೇರು. ಈ ಗಂಡದ ಬಿಸಿ ರಕ್ತವು ಮುಗಿಲು ಚಿಮ್ಮುವುದನ್ನು ನೋಡಿ ಸಂತೋಷ ಪಡುವೆ. ಮಾವ, ನನ್ನ ಸಂಗಡ ಬರುವೆಯಾ? ಆ ನನ್ನ ಸುತ್ತುಗಳ ಮುಂಡಗಳು ರಕ್ತದ ಹೊಳೆಯಲ್ಲಿ ತೇಲಾಡುವ ನೋಡಿ ಸಂತೋಷ ಪಡುವಂತೆ. ಬಾ ಬಾ, ನನ್ನ ಸಂಗಡ ಬಾ ಬಾ. ಎಲ್ಲಿರುವರೋ ಪಾಂಡವ ಪುಣ್ಯಗಳ ಅತಳ ವಿತಳ ಪಾತಾಳ ತಾತಳಿಂದ ಬರುವುದಿಲ್ಲ. ನಾನೀಗ ಬರಬೇಕು, ನಾನೀಗ ಬರಬೇಕು. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ದಾರಿ ಮುರಾರೇ. ಕಳದಾಯಕ ಹರಿಯೇ, ಜಯ ಪಾವನ ದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ. ಮಂಗಳವರ ಗುಣ ಶ್ರೀಲೋಲ ಜಯ. ಮಂಗಳವರ ಗುಣ ಶ್ರೀಲೋಲ ಜಯ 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 ಜಯ. ಜಯ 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 ಜೈ ಜೈ ಜೈ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ. ಶ್ರೀ ಶ್ರೀ ಆಂಜನೇಯ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ, ಶ್ರೀ ಶ್ರೀ ಆಂಜನೇಯ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ.